ನಮಸ್ಕಾರ. ಎಲ್ಲ ಬಂಧುಗಳಿಗೆ ವಂದನೆ. ಸುಮಾರು 5 ವರ್ಷಗಳ ಮುನ್ನ, ಅಂದರೆ 2014ರಲ್ಲಿ ಇದೇ ರೀತಿಯಲ್ಲಿ ನಮ್ಮ ನಾಡಿನ ಜನತೆಯನ್ನು ಉದ್ದೇಶಿಸಿ ಅಭ್ಯರ್ಥನೆಯನ್ನು ನಾನು ಮಾಡಿದ್ದೆ. ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಗೆ ನೀವೆಲ್ಲರೂ ಮತ ಚಲಾಯಿಸಬೇಕೆಂದು. ಆಗ ಅವರಿನ್ನೂ ಪ್ರಧಾನಮಂತ್ರಿಯಾಗಿರಲಿಲ್ಲ. ಈ 5 ವರ್ಷಗಳಲ್ಲಿ ಅವರು ಪ್ರಧಾನಮಂತ್ರಿಯ ಪದವಿಯನ್ನು ಅಲಂಕರಿಸಿ ಮಾಡಿದ ಸಾಧನೆ, ತಂದುಕೊಟ್ಟ ಗರಿಮೆ, ಗೌರವ, ಮಾನ್ಯತೆ, ಸುಭದ್ರತೆ, ಸಂಪತ್ತಿ, ಸಮೃದ್ಧಿ ಏನೆಂಬುದು ಸಾಮಾನ್ಯ ಎಲ್ಲ ಸಂವೇದನಶೀಲರಾದ ನಾಗರಿಕರಿಗೂ ಗೊತ್ತೇ ಇರತಕ್ಕಂಥದ್ದು. ನರೇಂದ್ರ ಮೋದಿಯವರು ಆ ಸ್ಥಾನಕ್ಕೆ ಬಂದ ಬಳಿಕ ಅದರ ಗೌರವ, ಅದರ ಬಾಧ್ಯತೆ, ಅದರ ಅರ್ಥವಂತಿಕೆ ಹೆಚ್ಚಾಯಿತು. ಯಾವುದೇ ಒಂದು ದಿವಸ ವಿರಾಮ ಸ್ವೀಕರಿಸದೆ, ಯಾವುದೇ ಒಂದು ವಿಶ್ರಾಂತಿ, ಪ್ರವಾಸ, ಹಾಲಿಡೇ, ಔಟಿಂಗ್ ಇತ್ಯಾದಿಗಳನ್ನು ಮಾಡದೆ ವ್ರತ ನಿಷ್ಠೆಯಿಂದ ರಾಜರ್ಷಿಯಂತೆ ಕೆಲಸ ಮಾಡ್ತಾ ಬಂದಿರುವುದು ಎಂಥವರಿಗೂ ಕೂಡ ಗೊತ್ತಾಗುವ ಸತ್ಯವೇ ಆಗಿದೆ. ಅದಲ್ಲದೆ ವ್ಯಕ್ತಿಗತವಾಗಿ ಅವರ ಒಂದು ಮೌಲ್ಯ ಪ್ರಜ್ಞೆ, ಸಂಘಟನಾ ಶಕ್ತಿ ಮತ್ತು ದಕ್ಷತೆ, ಸಾಮರ್ಥ್ಯ ಇವುಗಳು ಇರುವುದಲ್ಲದೆ ಪೂರ್ಣವಾಗಿ ಪ್ರಭುತ್ವದ ಮಟ್ಟದಲ್ಲಿ, ಕೇಂದ್ರ ಸರ್ಕಾರದ ಮಟ್ಟದಲ್ಲಿ ನೋಡಿದರೆ ಬಹುಮುಖವಾದ ಬೆಳವಣಿಗೆಯಾಗಿದೆ. ಆರ್ಥಿಕ ಸಮೃದ್ಧಿ ಇರಬಹುದು, ಸೈನಿಕರಲ್ಲಿ ಆತ್ಮವಿಶ್ವಾಸ ಇರಬಹುದು, ನಮ್ಮ ನಾಡು, ನುಡಿ, ನೆಲ, ಜಲ, ಗಡಿ ಇತ್ಯಾದಿಗಳ ರಕ್ಷಣೆ ಇರಬಹುದು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ದೇಶದ ಮಾನ್ಯತೆ ಹೆಚ್ಚಾಗಿರುವುದಿರಬಹುದು, ಎಂತೆಂಥ ವಿರೋಧದ ಬಣಗಳಲ್ಲಿರತಕ್ಕಂಥ ದೇಶಗಳು ನಮ್ಮ ದೇಶದ ಬಗ್ಗೆ ಅಭಿಮಾನ, ಗೌರವ, ಸ್ನೇಹ, ಸಹಾಯಕ್ಕೆ ಮುಂದೆ ಬರುವಂಥ ಸಂಗತಿಗಳು ನಡೆದಿರುವುದನ್ನು ಕಾಣಬಹುದು. ಜೊತೆಗೆ ಭಾರತೀಯ ಸಂಸ್ಕೃತಿ, ಇಲ್ಲಿಯ ಪರಂಪರೆ, ಇಲ್ಲಿಯ ಮೌಲ್ಯ ಮಹತ್ವಗಳು ಎಷ್ಟು ದೊಡ್ಡ ಗೌರವವನ್ನು ಪಡೆದಿವೆ, ಜನರ ಆಕರ್ಷಣೆಯನ್ನು, ಆರಾಧನೆಯನ್ನು ಹೇಗೆ ಪಡೆದಿವೆ ಅಂತ ನೋಡಿದರೆ 5 ವರ್ಷಗಳಲ್ಲಿ ಗಣನೀಯವಾಗಿ ಎಂಥವರಿಗೂ ಗೋಚರವಾಗುವಂತೆ ಬೆಳವಣಿಗೆ ಸಾಗಿದೆ. ಇದು ಎಷ್ಟೋ ಅಡ್ಡಿ ಆತಂಕಗಳ ನಡುವೆ, ಅದೆಷ್ಟೋ ಪ್ರತಿರೋಧಗಳ ನಡುವೆ, ಇನ್ನೆಷ್ಟೋ ತೊಂದರೆಗಳ ನಡುವೆ, ವಿರೋಧಿಸುವುದೊಂದೇ ಧರ್ಮವಾಗಿ ಆ ಅಧರ್ಮವನ್ನು ಮಾಡ್ತಾ ಇರತಕ್ಕಂಥ ವಿರೋಧಿಗಳ ನಡುವೆ ಇಷ್ಟು ಮಟ್ಟದ ಒಂದು ಅಭಿವೃದ್ಧಿಯನ್ನ, ಸಂಪತ್ತಿಯನ್ನ, ಸಮೃದ್ಧಿಯನ್ನ ಸಾಧಿಸಿರೋದು ಸಾಮಾನ್ಯ ಮಾನವ ಮಾತ್ರರ ಸಿದ್ಧಿ ಅಲ್ಲ ಅಂತನಿಸುತ್ತದೆ. ಈ ಎಲ್ಲ ಕಾರಣದಿಂದ ನಮ್ಮ ದೇಶಕ್ಕೆ ಇನ್ನೂ ಉತ್ತಮೋತ್ತಮವಾದ ಭವಿಷ್ಯ ಬೇಕು ಅಂದರೆ ನರೇಂದ್ರ ಮೋದಿಯವರು ಮತ್ತೊಮ್ಮೆ, ಇನ್ನೊಮ್ಮೆ, ಮಗದೊಮ್ಮೆ ಪ್ರಧಾನಮಂತ್ರಿಗಳಾಗಿ ನಮ್ಮ ದೇಶವನ್ನು ಮುನ್ನಡೆಸಬೇಕು. ಈಗ ನೋಡಿ, ಬೆಲೆಗಳಿರಬಹುದು ಅಥವಾ ನಿರುದ್ಯೋಗದ ಸಮಸ್ಯೆ ಇರಬಹುದು, ಇಲ್ಲವೇ ಗಡಿಯ ರಕ್ಷಣೆ ಇರಬಹುದು, ಅಥವಾ ಒಂದು ಯೋಗದ್ದೇ ಇರಬಹುದು, ಸಂಸ್ಕೃತದ್ದೇ ಇರಬಹುದು, ಭಾರತೀಯ ಸಂವೇದನೆಯೇ ಇರಬಹುದು, ಎಷ್ಟೆಲ್ಲ ಮುಖಗಳಲ್ಲಿ ನರೇಂದ್ರ ಮೋದಿಯವರು ಸಾಧಿಸಿರತಕ್ಕಂಥ ಯಶಸ್ಸು ಅಭೂತಪೂರ್ವವಾದದ್ದು. ಈಗ ಇಡೀ ಜಗತ್ತು ಭಾರತ ಒಂದು ಮಹಾಸಂಪನ್ಮೂಲ ಸಮರ್ಥ ಶಕ್ತಿ ಆಗ್ತಾ ಇದೆ ಅನ್ನೋದನ್ನ ಗಮನಿಸಿದ್ದಾರೆ. ಇದರ ಬಗ್ಗೆ ಅಂಜಿಕೆ, ಮೆಚ್ಚುಗೆ, ಬೆರೆತ, ಗೌರವ ಇದೆ. ಇದು ಇನ್ಯಾರಿಂದಲೂ ಇವರಿಗೆ ಸಾಧಿತವಾಗಿಲ್ಲ. ಈ ಕಾರಣದಿಂದ ಅವರಿಗೆ ಮತ್ತಷ್ಟು, ಇನ್ನಷ್ಟು ಮುಕ್ತವಾದ ಒಂದು ಬೆಳವಣಿಗೆಗೆ ಅವಕಾಶ ಕೊಡಬೇಕು. ಅವರ ಕೈಗಳನ್ನು ಮತ್ತಷ್ಟು ಬಲ ಮಾಡಬೇಕು. ಅವರಿಗೆ ನಿರ್ಣಾಯಕವಾದ ಬಹುಮತ ಎಲ್ಲ ದಿಕ್ಕಿನಿಂದಲೂ ಬರಬೇಕು. ಇದು ಪ್ರತಿಯೊಬ್ಬ ನಾಗರಿಕರ ಬಾಧ್ಯತೆಯಾಗಬೇಕು. ಇದಲ್ಲದೆ ನಮ್ಮ ದೇಶಕ್ಕೆ ಭವಿಷ್ಯವಿಲ್ಲ. ಇಂದು ನಾವು ಮನಸ್ಸು ಮಾಡಲಿಲ್ಲ ಅಂದರೆ, ಇಂದು ಮೈ ಮರೆತರೆ, ಇಂದು ಕರ್ತವ್ಯ ಚ್ಯುತರಾದರೆ ನಮ್ಮ ಭವಿಷ್ಯ, ನಮ್ಮ ಜನತೆ, ನಮ್ಮ ಪರಂಪರೆ ನಮ್ಮನ್ನು ಎಂದೆಂದೂ ಕ್ಷಮಿಸೋದಿಲ್ಲ. ಈ ಕಾರಣದಿಂದ ದಯಮಾಡಿ ತಾವೆಲ್ಲ ಈ ಮೌಲ್ಯದ ಸಾಕಾರವಾದಂಥ ನರೇಂದ್ರ ಮೋದಿ ಅವರಿಗೆ ತಾವು ತಮ್ಮ ಬೆಂಬಲವನ್ನು ಕೊಡಬೇಕು ಅಂತ ಮನಸಾ ಕೇಳ್ತಾ ಇದ್ದೀನಿ, ವಚಸಾ ಕೇಳ್ತಾ ಇದ್ದೀನಿ. ಧನ್ಯವಾದ, ನಮಸ್ಕಾರ. ಮರೆಯಬೇಡಿ, ಮತವನ್ನು ಚಲಾಯಿಸದೇ ಇರಬೇಡಿ. ಸಮರ್ಥರಾದ, ಸಾರ್ಥಕರಾದ ವ್ಯಕ್ತಿಗಳಿಗೆ ಕೊಡಿ, ಅದು ಬಹಳ ಮುಖ್ಯ. ರಾಷ್ಟ್ರ ಎಲ್ಲಕ್ಕಿಂತ ಮುಖ್ಯ, ದೇಶಾಭಿವೃದ್ಧಿ ಎಲ್ಲಕ್ಕಿಂತ ದೊಡ್ಡದು. ಧನ್ಯವಾದ, ನಮಸ್ಕಾರ.